गल्लू गल्लूता गेजे गल्लू साजता गल्लू गल्लूता गेजे गल्लू साजता। ಏನಪ್ಪ ರೈತ ಕ್ಷೇತ್ರ ಪಾಠಶಾಲೆ ಅಂತಂದ್ರೆ ಒಂದು ಸುಸ್ಥಿರ ಪದ್ಧತಿ ಇನ್ನೊಂದು ರೈತ ಪದ್ಧತಿ ಅಂತ ಎರಡು ವಿಭಾಗಗಳನ್ನು ಮಾಡಿರ್ತೀವಿ. ಎರಡನ್ನು ಕೂಡ ನಾವು ತುಳನೆ ಮಾಡಿ ನೋಡಬೇಕಾಗುತ್ತೆ. ಪರಿಸರದಲ್ಲಿ ಇರ್ತಕ್ಕಂತ ಅಲ್ಲಿ ಅದು ಬೆಳೆದು ಜೊತೆಗೆ ಅಲ್ಲಿರ್ತಕ್ಕಂತ ಸೂಕ್ಷ್ಮ ಜೀವಿಗಳಾಗಿರ್ಬೋದು, ಮಿತ್ರ ಕೀಟಗಳಾಗಿರ್ಬೋದು, ಶತ್ರು ಕೀಟಗಳಾಗಿರ್ಬೋದು, ಇಂಥವು ತೇವಾಂಶ ಆಗಿರ್ಬೋದು, ನೀರಿಂದಾಗಿರ್ಬೋದು, ಅಥವಾ ಬೆಳೆಗೆ ಏನೆಲ್ಲ ರೋಗಗಳು ಬಂದಿದ್ದಾವು ಇಂಥವುಗಳನ್ನೆಲ್ಲಾನು ಕೂಡ ನಾವು ಈ ಒಂದು ರೈತ ಕ್ಷೇತ್ರ ಪಾಠಶಾಲೆ ಮೂಲಕ ಕಲಿಕೆನ ಮಾಡ್ಕೋಬಹುದು. ರೈತ ಕ್ಷೇತ್ರ ಪಾಠಶಾಲೆಯಲ್ಲಿ ಒಂದು ಪ್ರಮುಖವಾದ ಅಂಗ ಇದೆ, ಅದನ್ನ ಅಗ್ರೋ ಎಕೋಸಿಸ್ಟಮ್ ಅನಾಲಿಸಿಸ್ ಅಥವಾ ಕೃಷಿ ಪರಿಸರ ವಿಶ್ಲೇಷಣೆ ಅಂತ ಕರಿತೀವಿ. ಇದನ್ನ ಈ ರೈತ ಕ್ಷೇತ್ರ ಪಾಠಶಾಲೆಯ ಹೃದಯ ಭಾಗ ಅಂತಲೂ ಕರಿಬೋದು. ಯಾಕೆಂದ್ರೆ ಪ್ರಮುಖವಾಗಿ ಸಿಗ್ತಕ್ಕಂಥ ಜ್ಞಾನ ಅಥವಾ ಕಲಿಕೆ ಇದರಲ್ಲಾಗುತ್ತೆ. ಮೊಳಕೆ ಒಡೆದು ಒಂದು ಪ್ರಾರಂಭಿಕ ಹಂತದ ನಂತರ ಕೊನೆಯವರೆಗೂ ಕೂಡ ಸಂಪೂರ್ಣವಾಗಿ ಬೆಳೆಯ ಪರಿಸರವನ್ನು, ಬೆಳೆಯ ಬೆಳವಣಿಗೆ ಹಂತಗಳಲ್ಲಿ ಅದರಿಂದ ಆಗ್ತಕ್ಕಂಥ ಪರಿಣಾಮಗಳು, ಯಾವ್ದಾದ್ರು ನಿರ್ಧಾರ ತೆಗೆದುಕೊಂಡಿರ್ತಾರೆ ಅಂಥದ್ದು, ಇವೆಲ್ಲವನ್ನೂ ಕಲಿಕೆ ಮಾಡಲಿಕ್ಕೆ ಅಗ್ರೋ ಎಕೋಸಿಸ್ಟಮ್ ಅನಾಲಿಸಿಸ್ ಭಾಳ ಪ್ರಮುಖ ಆಗುತ್ತೆ. ಅಂದರೆ ಇಲ್ಲಿ ಕಲಿತಕ್ಕಂಥ ತತ್ವ ಏನು ಅಂತ ಹೇಳಿದ್ರೆ, ಸಂಪೂರ್ಣ ಬೆಳೆ ಪರಿಸರದಲ್ಲಿ ಇರ್ತಕ್ಕಂಥ ಎಲ್ಲ ಅಂಶಗಳನ್ನೂ ಅಧ್ಯಯನ ಮಾಡ್ತಾರೆ ರೈತರು ಅಥವಾ ಶಿಕ್ಷಾರ್ಥಿಗಳು. ಉದಾಹರಣೆಗೆ ಮಣ್ಣಿನ ಬಗ್ಗೆ, ಬೆಳೆಯ ಹಂತದಲ್ಲಿ ಆಗ್ತಾ ಇರ್ತಕ್ಕಂಥ ಬದಲಾವಣೆಗಳ ಬಗ್ಗೆ, ಮಣ್ಣಲ್ಲಿರ್ತಕ್ಕಂಥ ತೇವಾಂಶ, ನೀರು ಇಂಥದ್ರ ಬಗ್ಗೆ, ಕಳೆ ಕಸ ಮುಂತಾದವು, ಮಣ್ಣಲ್ಲಿರ್ತಕ್ಕಂಥ ಜೀವಿಗಳು, ಬೆಳೆಯ ಪರಿಸರದಲ್ಲಿರ್ತಕ್ಕಂಥ ಬೇರೆ ಬೇರೆ ಜೀವಿಗಳು, ಕೀಟ ಇರ್ಬೋದು, ರೋಗ ಇರ್ಬೋದು, ಮಿತ್ರ ಕೀಟ ಇರ್ಬೋದು, ಇದನ್ನೆಲ್ಲ ಹವಾಮಾನಕ್ಕೆ ಜೊತೆಗೂಡಿಸಿ ಅಂದರೆ ಬೆಳೆಯ ಹಂತಗಳನ್ನ, ಬೆಳವಣಿಗೆಗಳನ್ನ, ಅದರಲ್ಲಿ ಆಗ್ತಾ ಇರ್ತಕ್ಕಂಥ ಬದಲಾವಣೆಗಳನ್ನ, ಅಲ್ಲಿರ್ತಕ್ಕಂಥ ಅಂಶಗಳು ಯಾತಕ್ಕೋಸ್ಕರ ಹೀಗಾಗ್ತಾ ಇದ್ದಾವೆ ಅನ್ನೋದ್ರ ಮೇಲೆ ಸಂಪೂರ್ಣವಾಗಿ ಅಧ್ಯಯನ ಮಾಡ್ತಾರೆ. ಅದಕ್ಕೇನು ಹೇಳ್ತಾರೆ ಅಂದರೆ ಆ ಪರಿಸರದಲ್ಲಿರ್ತಕ್ಕಂಥ ಎಲ್ಲ ಅಂಶಗಳನ್ನೂ ಅವ್ರು ಅರ್ಥ ಮಾಡ್ಕೋಬೇಕು. ಉದಾಹರಣೆಗೆ ಮಿತ್ರ ಕೀಟವೂ ಇರುತ್ತೆ, ಶತ್ರು ಕೀಟನೂ ಇರುತ್ತೆ. ಬರೀ ಶತ್ರು ಕೀಟಕ್ಕೆ ನಾಶ ಮಾಡಬೇಕು ಅಂತಂದರೆ ಔಷಧಿಯನ್ನು ಹಾಕಬೇಕು, ಮಿತ್ರ ಕೀಟನೂ ಹಾಳಾಗ್ಬೋದು. ಮಿತ್ರ ಕೀಟವೇ ಜಾಸ್ತಿ ಇದ್ದು ಶತ್ರು ಕೀಟ ಸ್ವಲ್ಪ ಕಡಿಮೆ ಇದ್ದಾಗ ಔಷಧಿಯನ್ನು ನಾವು ಸ್ಪ್ರೇ ಮಾಡದೆ, ರೈತರು ಸ್ಪ್ರೇ ಮಾಡದೆ ಅದನ್ನು ಮುಂದುವರ್ಸ್ಕೊಂಡು ಹೋಗ್ಬೋದು. ಮಣ್ಣಲ್ಲಿ ತೇವಾಂಶ ಕಡಿಮೆ ಇದೆ, ನೀರು ಕಡಿಮೆ ಇದೆ, ಹವಾಮಾನ ಕೂಡ ಪ್ರತಿಕೂಲ ಇದೆ ಅಂದಾಗ ಬೇರೆ ಪದ್ಧತಿಯನ್ನು ಯೋಚನೆ ಮಾಡ್ಬೋದು. ಉದಾಹರಣೆಗೆ ಹೇಗೆ ತೇವಾಂಶವನ್ನು ಕಾಪಾಡ್ಕೋಬೋದು ಪದ್ಧತಿಗಳ ಮೂಲಕ ಅಂತ ನಿರ್ಧಾರವನ್ನು ತೆಗೆದುಕೊಳ್ಬೋದು. ಅಥವಾ ಕಸ ತೆಗಿಬೇಕೋ ಬೇಡವೋ, ಅದನ್ನ ಮುಂದೆ ತಡೆಗಟ್ಟಬೇಕೋ ಹೇಗೆ ತಡೆಗಟ್ಟಬೇಕು, ಹವಾಮಾನ ಪ್ರತಿಕೂಲ ಇದೆ, ನಾವೇನು ಈಗ ನಿರ್ಧಾರವನ್ನು ತೆಗೆದುಕೊಳ್ಬಾರ್ದು, ಅದು ಸ್ಪ್ರೇ ಮಾಡಬಾರ್ದು, ಉಪಯೋಗ ಆಗೋದಿಲ್ಲ, ಅಥವಾ ಈಗ ಸ್ಪ್ರೇ ಮಾಡಲೇಬೇಕು, ಇಲ್ಲ ಅಂದರೆ ಬೆಳೆ ನಾಶ ಆಗುತ್ತೆ, ಇವನ್ನೆಲ್ಲ ಅರ್ಥ ಮಾಡ್ಕೋಬೇಕಂತ ಹೇಳಿದ್ರೆ ಸಂಪೂರ್ಣವಾಗಿ ಪರಿಸರವನ್ನು ವಿಶ್ಲೇಷಣೆ ಮಾಡಬೇಕು. ಇದರಲ್ಲಿ ಮೂರು ಹಂತ ಬರುತ್ತೆ. ಒಂದು ವೀಕ್ಷಣೆ ಹಂತ, ಎರಡನೇದು ಅದರ ವಿಶ್ಲೇಷಣೆ ಹಂತ ವೀಕ್ಷಣೆಯ ಆಧಾರದ ಮೇಲೆ, ಮೂರನೇದು ನಿರ್ಧಾರದ ಹಂತ. ಈ ಕೃಷಿ ಪರಿಸರ ವಿಶ್ಲೇಷಣೆಯನ್ನು ಪ್ರತಿ ಅಧಿವೇಶನದಲ್ಲೂ ಕೂಡ ರೈತರು ಅಥವಾ ರೈತ ಕ್ಷೇತ್ರ ಪಾಠಶಾಲೆಯ ಮಹಾಸಂಘ ನಡೆಸುತ್ತೆ. ಬೆಳಿಗ್ಗೆ ಬಂದ ತಕ್ಷಣ ಆ ರೈತ ಕ್ಷೇತ್ರ ಪಾಠಶಾಲೆ ಸಂಘಗಳನ್ನು ಸಣ್ಣ ಸಣ್ಣ ಗುಂಪುಗಳಾಗಿ ವಿಂಗಡಣೆ ಮಾಡಿರ್ತಾರೆ. ಉದಾಹರಣೆಗೆ 20 ಜನ ಇದ್ರೆ 5-5 ಜನರಿದ್ದು ಸಣ್ಣ ಸಣ್ಣ ಗುಂಪುಗಳು, 4 ಗುಂಪುಗಳು. ಆ 4 ಗುಂಪುಗಳು ಏನು ಮಾಡ್ತವೆ ಅಂತ ಹೇಳಿದ್ರೆ, ಅವರ ಪ್ರಾರಂಭದ ಏನು ಸ್ವಾಗತ ಮತ್ತೊಂದು ಹಾಡು ಇವೆಲ್ಲ ಮುಗಿಸಿದ ನಂತರ ಅವರು ಕ್ಷೇತ್ರಕ್ಕೆ ಭೇಟಿ ಕೊಡ್ತಾರೆ. ಭೇಟಿ ಕೊಟ್ಟು
ವೀಕ್ಷಣೆಯನ್ನು ಮಾಡಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಉದಾಹರಣೆಗೆ 1 meter by 1 meter ಜಾಗದಲ್ಲಿ ವಿಸ್ತೀರ್ಣದಲ್ಲಿ ಅಥವಾ 2 meter by 2 meter ವಿಸ್ತೀರ್ಣದಲ್ಲಿ ಒಂದು ಎಕರೆನಲ್ಲಿ ಒಂದು 4-5 ಇಂಥ ಸಣ್ಣ ಕ್ಷೇತ್ರಗಳಲ್ಲಿ ಹೋಗಿ ಬೆಳೆ ಬೆಳೆಯ ಪರಿಸರ ಇವನ್ನೆಲ್ಲ ಸಂಪೂರ್ಣ ವೀಕ್ಷಣೆಯನ್ನು ಮಾಡ್ಕೊಂಡು ಬರ್ತಾರೆ. ಇದು ಮೊದಲನೇ ಹಂತ. ಅದರಲ್ಲಿ ಸಂಪೂರ್ಣವಾಗಿ ಮಣ್ಣು ನೀರು ಕಳೆ ಕಸ ಬೆಳವಣಿಗೆ ಹಂತಗಳು ಬೆಳೆ ರೋಗ ಕೀಟ ಮುಂತಾದವುಗಳನ್ನೆಲ್ಲವನ್ನೂ ಕೂಡ ವೀಕ್ಷಣೆಯನ್ನು ಮಾಡಿಕೊಂಡು ಕೆಲವೊಂದಿಷ್ಟು ಅಂಕಿಅಂಶಗಳನ್ನು ಬರ್ಕೊಂಡು ಬರ್ತಾರೆ. ಇದು ವೀಕ್ಷಣೆ ಅಂತ. ಈ ವೀಕ್ಷಣೆ ಆಧಾರದ ಮೇಲೆ ಒಂದು ಡ್ರಾಯಿಂಗ್ ಶೀಟ್ನಲ್ಲಿ ಎಲ್ಲವನ್ನು ಬರೀಲಿಕ್ಕೆ ಶುರು ಮಾಡ್ತಾರೆ. ಅವನ್ನೆಲ್ಲ ಬರೆದು ತಯಾರು ಮಾಡಿ ವಿಶ್ಲೇಷಣೆಯನ್ನು ಮಾಡ್ತಾರೆ. ಯಾಕೆ ಹಿಂಗಾಯಿತು, ಯಾಕೆ ಹಿಂಗಿತ್ತು, ಏನಿತ್ತು, ಏನಿರಲಿಲ್ಲ, ಏನು, ಯಾಕೆ, ಎಷ್ಟು, ಯಾವಾಗ, ಇಂಥವೆಲ್ಲ ಪ್ರಶ್ನೆಗಳಿಗೆ ಉತ್ತರವನ್ನು ಕಂಡುಕೊಳ್ಳಿಕ್ಕೆ ಶುರು ಮಾಡ್ತಾರೆ. ಇದು ವಿಶ್ಲೇಷಣೆ ಹಂತ. ನಾಲ್ಕನೇ ಅಧಿವೇಶನಕ್ಕ ನಾವು ಇವತ್ತ ಹಾಜರಿದ್ದೀವಿ. ಅದ್ರಲ್ಲಿ ಟೋಟಲ್ ಯಾವ ಬೆಳೆಪ್ಪ ಅಂದ್ರೆ ಒಂದು ಮೆಕ್ಕೆಜೋಳ. ಏನ್ರಿ ರೂಢಿ ಪದ್ಧತಿ ಒಳಗನ ನಾವು ದುಡ್ಕೊಂಡು ನೋಡ್ಕೊಂಡ್ ಬಂದೀವಿ ಹೆಂಗ ಏನಂತ ಹೇಳ್ಬಿಟ್ಟ. ಇನ್ನೊಂದು ಸುಸ್ಥಿರ ಪದ್ಧತಿ ಒಳಗನ ದುಡ್ಕೊಂಡು ನೋಡ್ಕೊಂಡ್ ಬಂದೀವಿ. ನಿಮ್ಮ ಒಂದು ನಾಲ್ಕು ಕಟ್ಟಿಗೆ ನಿಲ್ಲಿಸಿದಾಗ ಅಲ್ಲಿ ರೌಂಡ್ ನಮ್ಗೆ ಎಷ್ಟು ಸಿಕ್ಕಿದ್ವಿ ನಿಮ್ಮ ರೂಢಿ ಒಳಗ ಅದೇ 14 ಜೋಳ ಸಿಕ್ಕಿದವು ನಮ್ಗೆ. ಆಮೇಲೆ ಇಲ್ಲಿ ಸುಸ್ಥಿರ ವ್ಯವಸಾಯದ ಸುಸ್ಥಿರ ವ್ಯವಸಾಯ ಮಾಡಿದ ಪದ್ಧತಿ ಅಲ್ಲಿ ಏನಪ್ಪ ಅಂದ್ರೆ 28 ಗಿಡ ಸಿಕ್ಕಿದವು ನಮ್ಗೆ. ಹೌದು ತಪ್ಪ ಯಾವ ಸರಿ ಅಂತ ಹೇಳ್ಬಿಟ್ಟು ನಿಮ್ಗೆ ಅನಿಸ್ತೈತಿ ಈಗ ನೋಡೋಣ ಹೇಳ್ರಿ. ಜಾಸ್ತಿ ಬರ್ತಾವ ಮೇವು ಜಾಸ್ತಿ ಆಗ್ತಾವ ತೆನೆ ಜಾಸ್ತಿ ಆಗ್ತಾವ ಹಾಕಿ ಹಿಂಗೈತದ. ಇಲ್ಲೇನ್ ಮಾಡ್ಯಾರ ಈ ಜನ ಅವತ್ತು ನೀವಿದ್ರ ಇದ್ರಲ್ಲ ಏನು ಆಕಳ ಇದ್ರಲ್ಲಿ ತಂದಾನಿ ತಂದ ನಾನು ತಂದಾನಿ ತಂದ ನಾನು ಈಗ 4 ಗುಂಪು ಮಾಡಿದ್ದೆವು. ಗುಂಪಿನ ಕಡೆ ಹೋಗಿ 2 meterದಾಗ ಅಳತೆ ಮಾಡಿದ್ದೆವು. ಅಳತೆ ಮಾಡಿ ಅಷ್ಟ್ರಾಗ ಏನು ಸಿಗ್ತೈತೆ ಅಂದ್ರೆ ಉದ್ದ ಎಷ್ಟೈತೆ ನೋಡಿದೆವು. ಹಡಾಗಲೆ ಎಷ್ಟೈತೆ ಅಂತ ಅದನ್ನು ತಿಳ್ಕೊಂಡೆವು. ಮತ್ತು ಎಲೆ ಎಷ್ಟದಾವ ಅಂತ ತಿಳ್ಕೊಂಡೆವು. ಅದರ ಕಸ ಎದ್ದೈತೆ ಇಲ್ಲ ತಿಳ್ಕೊಂಡೆವು ರೀ. ಮತ್ತು ರೈತರ ಪದ್ಧತಿದಾಗಿ ಹೆಚ್ಚು ಕಾಳು ಹಾಕಿತ್ತು, ಈಗ ಅವು ಕಡಿಮೆ ನಾಟಿದಾವು. ಕ್ಷೇತ್ರ ಪಾಠಶಾಲೆಯಲ್ಲಿ ಮೊದಲನೇ ಸರ್ತಿ ಬಂದು ಬೀಜ ಬಿತ್ತನೆ ಮಾಡಿದ್ದೀವಿ ರೀ. ಬೀಜನೆ ಬಿತ್ತೋ ಮುಂದೆ ಎಷ್ಟು ದೂರ ಅಂತರ ಹಾಕ್ಬೇಕಂತ ಹೇಳ್ತಂದ ನೋಡ್ಕೊಂಡು ಬೀಜ ಬಿತ್ತಿದ್ದೀವಿ ರೀ. ಎರಡನೇ ಸರ್ತಿ ಬಂದ ಕಿಶಂದ ಅದು ಬೆಳೆ ಹೆಂಗೆ ಬಂದೈತಿ, ಚಲೋ ಐತೋ ಇಲ್ಲೋ ಅಂತ ಹೇಳ್ತಂದ ನಂಗೆ ನೋಡಿದೀವಿ ರೀ. ಮತ್ತು ನೆಕ್ಸ್ಟ 15 ದಿವಸ ಬಿಟ್ಟು ಕಿಶಂದ ಬಂದ ಕಿಶಂದ 3ನೇ ಸರ್ತಿ ಬಂದ ಬಳಿಕ ಅದ್ರ ಇದನ್ನ ಮೇಲೆ ಹೊದಿಕೆ ಹಾಕಿದೀವಿ ರೀ. ಸಲ 4ನೇ ಸರ್ತಿ ರೀ ಇದು ಬಂದ ಕಿಶಂದ ಬೆಳೆದಿಂದ ಬೆಳೆ ಎಷ್ಟು ಅಂತರ ಐತಿ, ಹೆಂಗೆ ಬೆಳೆದೈತಿ, ಏನಾಗೈತಿ, ಅದಕ್ಕೆ ಕೀಟನಾಶಕ ಹತ್ಯಾವು ಅಥವಾ ಇಲ್ಲೋ, ಯಾವ ಬೆಳೆಗೆ ಸುಸ್ಥಿರ ಪದ್ಧತಿ ಪ್ರಕಾರದಾಗ ಹೆಚ್ಚು ಚೆನ್ನಾಗಿ ಬಂದೈತೋ ಬೆಳೆ ಅಥವಾ ರೂಢಿ ಪದ್ಧತಿ ರೈತ ಪದ್ಧತಿ ಪ್ರಕಾರದಾಗ ಚೆನ್ನಾಗಿ ಬಂದೈತೋ ಅನ್ನೋ ಹಾಗೆ ತಿಳ್ಕೊಂಡೀವಿ ರೀ. ಇವತ್ತು ಈ ಕೃಷಿ ಪರಿಸರ ವಿಶ್ಲೇಷಣೆಯ ಕೊನೆ ಭಾಗ ಯಾವುದು ಅಂತ ಹೇಳಿದ್ರೆ ನಿರ್ಧಾರ ತೆಗೆದುಕೊಳ್ತಕ್ಕಂಥದ್ದು. ಒಂದು 2 ಥರದ ನಿರ್ಧಾರನೂ ಆಗ್ಬೋದು. ಒಂದು ದೂರದೃಷ್ಟಿ ಇರತಕ್ಕಂಥ ಒಂದು ನಿರ್ಧಾರ, ಒಂದು ತಕ್ಷಣದ ನಿರ್ಧಾರ. ಸೊ ಇದು ಆದರೆ ಕೃಷಿ ಪರಿಸರ ವಿಶ್ಲೇಷಣೆ ಸಂಪೂರ್ಣವಾಗಿ ಅಥವಾ ಪರಿಪೂರ್ಣ ಅಂತ ಹೇಳ್ಬೋದು. ರೈತ ಕ್ಷೇತ್ರ ಪಾಠಶಾಲೆ ಹೃದಯ ಭಾಗದಲ್ಲಿ ಮೊದಲು ವೀಕ್ಷಣೆ, ನಂತರ ವಿಶ್ಲೇಷಣೆ, ಮೂರನೇದು ಚಿಕ್ಕ ಗುಂಪುಗಳಲ್ಲಿ ನಿರ್ಧಾರ, ನಂತರ ಇಡೀ ಸಭೆ ಸೇರಿ ಎಲ್ಲ ಗುಂಪುಗಳು ಸೇರಿ ದೊಡ್ಡ ಗುಂಪಿನಲ್ಲಿ ಒಟ್ಟು ಇಡೀ ಮಹಾಸಂಘದಲ್ಲಿ ರೈತ ಕ್ಷೇತ್ರ ಪಾಠಶಾಲೆ ಮಹಾಸಂಘ
ಒಂದು ಸರ್ವಾನುಮತದ ನಿರ್ಣಯವನ್ನು ಅಥವಾ ನಿರ್ಧಾರವನ್ನು ತೆಗೆದುಕೊಳ್ಳುತ್ತೆ. ಅಡಿಕೆ